ತೊಟ್ಟಿಲು ತೂಗುವ ಹಾಡು. ಕೃತಿಕಾರರ ಪರಿಚಯ. ಕವಯಿತ್ರಿ ಜಾನಕಿ ಶ್ರೀನಿವಾಸಮೂರ್ತಿ. ಕಾವ್ಯನಾಮ ವೈದೇಹಿ. ಜನನ 1945. ಸ್ಥಳ ಉಡುಪಿ ಜಿಲ್ಲೆಯ ಕುಂದಾಪುರ. ರಚನೆ ಬಿಂದು ಬಿಂದಿಗೆ, ಪಾರಿಜಾತ, ಅಸ್ಪೃಶ್ಯರು, ಅಮ್ಮಚ್ಚಿ ಎಂಬ ನೆನಪು, ಮಲ್ಲಿನಾಥನ ಧ್ಯಾನ, ಮೇಜು ಮತ್ತು ಬಡಗಿ. ಪ್ರಶಸ್ತಿ: ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಎಂ.ಕೆ. ಇಂದಿರಾ ಪ್ರಶಸ್ತಿ, ಅನುಪಮ ಪ್ರಶಸ್ತಿ, ಕರ್ನಾಟಕ ಸರ್ಕಾರದ ದಾನ ಚಿಂತಾಮಣಿ ಅತ್ತಿಮಬ್ಬೆ ಪ್ರಶಸ್ತಿ ಹಾಗೂ ಕ್ರೌಂಚ ಪಕ್ಷಿಗಳು ಕಥಾ ಸಂಕಲನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಲಭಿಸಿವೆ. ಆಕರ ಗ್ರಂಥ. ಪ್ರಸ್ತುತ ಕವನವನ್ನು ವೈದೇಹಿಯವರ ಹೂವ ಕಟ್ಟುವ ಕಾಯಕ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಪ್ರಶ್ನೆಗಳು. 1 ವಾಕ್ಯ. ಕವಿಗೆ ಪ್ರಕೃತಿಗಿಂತಲೂ ಹೆಚ್ಚು ಚಂದವಾಗಿ ಕಂಡದ್ದು ಯಾವುದು? ಕವಿಗೆ ಪ್ರಕೃತಿಗಿಂತಲೂ ಹೆಚ್ಚು ಚಂದವಾಗಿ ಕಂಡದ್ದು ಎಳೆಯ ಹಸುಳೆ. ಹೊಳೆ, ಅಲೆ ಹಾಗೂ ಗಾಳಿ ಹೇಗೆ ನಾದಗೈಯುತ್ತವೆ. ಹೊಳೆ ಲುಳುಳು ಎಂದು, ಅಲೆ ರುರುರು ಎಂದು, ಗಾಳಿ ಸುಯ್ ಎಂದು ನಾದಗೈಯುತ್ತವೆ. ಜೋಲಿಯೊಳಗಿನ ಹಸುಳೆ ಹೇಗೆ ನಗುತ್ತದೆ. ಜೋಲಿಯೊಳಗಿನ ಹಸುಳೆ ಲಲಲ ಎಂದು ನಗುತ್ತದೆ. ಗಿರಿಯ ನವಿಲಿನ ಚಂದವೇನು? ಗಿರಿಯ ನವಿಲಿನ ಗರಿಗಳು ಚಂದ. ಕರಿಕಂಗಳಲ್ಲಿ ಎಂತಹ ಚಂದವಿದೆ. ಕರಿಕಂಗಳಲ್ಲಿ ಮಿರಿಮಿರಿ ಮಿನುಗುವ ತಾರೆಗಳ ಚಂದವಿದೆ. 3-4 ವಾಕ್ಯ. ತೊಟ್ಟಿಲು ತೂಗುವ ಹಾಡು ಕವಿತೆಯಲ್ಲಿ ಕವಿಗೆ ಚಂದವಾಗಿ ಕಂಡ ಪ್ರಕೃತಿಯ ದೃಶ್ಯಗಳಾವುವು? ತೊಟ್ಟಿಲು ತೂಗುವ ಹಾಡು ಕವಿತೆಯಲ್ಲಿ ಕವಿಗೆ ಚಂದವಾಗಿ ಕಂಡ ಪ್ರಕೃತಿಯ ದೃಶ್ಯಗಳು: ಆಕಾಶದಲ್ಲಿರುವ ಮೋಡಗಳು, ಮೋಡದಿಂದ ಸುರಿಯುವ ಮಳೆ, ಮಳೆಯಲ್ಲಿ ನೆನೆದ ಗುಡ್ಡ ಬೆಟ್ಟಗಳು, ಮೊಗ್ಗು, ಹೂವು, ಹೂವಿನ ದಳ, ಪಕ್ಷಿಯ ಮೊಟ್ಟೆ, ಹಕ್ಕಿ, ಹರಿವ ಹೊಳೆ, ಅಲೆಯ ನೊರೆ, ದೋಣಿಯ ಹಾಯಿ, ತೇಲಿ ಬರುವ ದೋಣಿ, ಗಿರಿ, ಹಕ್ಕಿಯ ಗರಿ, ಬೆಟ್ಟದಲ್ಲಾಡುವ ನವಿಲು, ಆಗಸದಲ್ಲಿನ ನಕ್ಷತ್ರಗಳು. ಕವಯಿತ್ರಿಯು ತೊಟ್ಟಿಲಲ್ಲಿ ನಗುವ ಹಸುಳೆಯ ಚಂದವನ್ನು ಹೇಗೆ ವರ್ಣಿಸಿದ್ದಾರೆ? ಪ್ರಕೃತಿಯಲ್ಲಿರುವ ಸೊಬಗಿಗಿಂತಲೂ ತೊಟ್ಟಿಲಿನಲ್ಲಿ ತೊದಲು ಮಾತನಾಡುವ ಮಗುವೇ ಚಂದವಾಗಿದೆ. ಹರಿವ ಹೊಳೆ, ಅಲೆಯ ದನಿ, ಗಾಳಿಯ ಸುಯಿಗುಡುವಿಕೆಗಿಂತಲೂ ನಗುವ ಹಸುಳೆಯೇ ಚಂದವಾಗಿದೆ. ಗಿರಿ, ನವಿಲು, ಗಿರಿಗಿಟಿ, ಬುಗುರಿ, ತಾರೆಗಳಿಗಿಂತಲೂ ತಾರಮ್ಮಯ್ಯ ಮಾಡುವ ಕಂದನೇ ಚಂದವೆಂದು ತೊಟ್ಟಿಲಲ್ಲಿ ನಗುವ ಹಸುಳೆಯ ಚಂದವನ್ನು ಕವಯಿತ್ರಿ ವರ್ಣಿಸಿದ್ದಾರೆ. 8-10 ವಾಕ್ಯ. ತೊಟ್ಟಿಲು ತೂಗುವ ಹಾಡು ಕವಿತೆಯಲ್ಲಿ ಕವಯಿತ್ರಿ ಜಗವನ್ನೆಲ್ಲ ತೂಗಿರುವ ಪರಿ ಹೇಗೆ? ತೊಟ್ಟಿಲಿನಲ್ಲಿ ಮಲಗಿರುವ ಎಳೆಯ ಕೂಸಿನ ಅಂದವೇ ಮಿಗಿಲು ಎನ್ನುತ್ತಾ ಜಗತ್ತಿನ ಸೌಂದರ್ಯವನ್ನು ಸೆರೆ ಹಿಡಿದಿದ್ದಾರೆ. ಆಗಸದಲ್ಲಿ ತೇಲುವ ಮೋಡ, ಅದು ಸುರಿಸುವ ಮಳೆ, ಮಳೆಯಿಂದ ಒದ್ದೆಯಾದ ಗುಡ್ಡ ಬೆಟ್ಟಗಳು, ಗಿಡದಲ್ಲಿನ ಮೊಗ್ಗು, ಹೂವು, ಹೂವಿನ ದಳ, ಹಕ್ಕಿಗಳು, ಅವುಗಳ ಮೊಟ್ಟೆ, ಈ ಎಲ್ಲವೂ ಸುಂದರವಾಗಿವೆ. ಆದರೆ ಅವಕ್ಕಿಂತಲೂ ಮೊದಲು ತೊದಲು ನುಡಿ ಆಡುವ ಮಗುವೇ ಚಂದವೆಂದಿದ್ದಾರೆ. ಹರಿಯುತ್ತಿರುವ ಹೊಳೆಯ ದನಿ, ಅಲೆಯಿಂದ ಬರುವ ನೊರೆಯ ಸ್ವರ, ಗಾಳಿಯ ಸುಯ್ ಎನ್ನುವಿಕೆ, ತೇಲುವ ದೋಣಿ, ದೋಣಿ ನಡೆಸುವವರ ಹಾಡು ಇವೆಲ್ಲವೂ ಚಂದವೇ. ಆದರೆ ಜೋಲಿಯೊಳಗೆ ನಗುವ ಹಸುಳೆ ಇನ್ನೂ ಚಂದವಾಗಿದೆ. ಬೆಟ್ಟಗಳು, ನವಿಲುಗರಿ, ಬೆಟ್ಟದಲ್ಲಿ ನರ್ತಿಸುವ ನವಿಲು, ಗಿರಿಗಿರಿ, ಗಿರಿಗಿಟಿ, ತಿರುಗುವ ಬುಗುರಿ, ಗಿಳಿಯ ಗೊಂಬೆ, ನಕ್ಷತ್ರಗಳು ಅಂದವಾಗಿವೆ. ಆದರೆ ಗುಬ್ಬಿ ಗುಬ್ಬಿ ತಾರಮ್ಮಯ್ಯ ಮಾಡುವ ಎಳೆಯ ಮಗು ತುಂಬಾ ಅಂದವಾಗಿದೆ ಎಂದು ಕವಯಿತ್ರಿ ಜಗವನ್ನೆಲ್ಲ ಮಗುವಿನೊಂದಿಗೆ ತೂಗಿದ್ದಾರೆ. ತೊಟ್ಟಿಲು ತೂಗುವ ಹಾಡು ಕವಿತೆಯ ಆಶಯವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ತೊಟ್ಟಿಲು ತೂಗುವ ಹಾಡು ಕವಿತೆಯಲ್ಲಿ ತೊಟ್ಟಿಲಿನಲ್ಲಿ ಮಲಗಿರುವ ಮುದ್ದು ಮಗುವು ಜಗತ್ತಿನಲ್ಲಿರುವ ಎಲ್ಲಾ ವಸ್ತುಗಳಿಗಿಂತಲೂ ಅತಿ ಸುಂದರವಾಗಿ ತಾಯಿಗೆ ಕಾಣಿಸುತ್ತದೆ. ಮಗುವಿನ ತೊದಲು ನುಡಿ, ಎಳೆಯ ನಗು, ಆಡುವ ಆಟಗಳನ್ನು ಕಂಡು ಆನಂದಿಸುತ್ತಲೇ ಮಗುವನ್ನು ತಾಯಿ ತೊಟ್ಟಿಲಿನಲ್ಲಿ ತೂಗುತ್ತಾಳೆ. ವಿಶ್ವದೊಂದಿಗೆ ತನ್ನ ಮಗುವಿನ ಅಂದವನ್ನು ಹೋಲಿಸುತ್ತಾಳೆ. ಜಗತ್ತು ಸುಂದರವಾಗಿ ಕಾಣಿಸುತ್ತದೆ. ಆದರೆ ಅದಕ್ಕಿಂತಲೂ ತನ್ನ ಮಗುವೇ ಹೆಚ್ಚು ಸುಂದರವೆನಿಸುತ್ತದೆ. ಮುಗಿಲು, ಮಳೆ, ಗುಡ್ಡ, ಬೆಟ್ಟ, ಮೊಟ್ಟೆ, ಹಕ್ಕಿ, ಹೂವು, ಮೊಗ್ಗು, ಹೊಳೆ ಹರಿಯುವಾಗಿನ ಸದ್ದು, ಅಲೆಗಳ ನಾದ, ಗಾಳಿಯ ಸುಯಿಗುಡುವಿಕೆ, ತೇಲುವ ದೋಣಿ, ದೋಣಿ ನಡೆಸುವವನ ಹಾಡು, ನವಿಲ ಗರಿ, ಅದರ ಕುಣಿತ, ಗಿರಿಗಿಟಿ, ಬುಗುರಿ, ಗೊಂಬೆ, ಗಿಳಿ, ನಕ್ಷತ್ರಗಳು ಈ ಎಲ್ಲವೂ ತಾಯಿಗೆ ಸುಂದರವಾಗಿ ಕಾಣಿಸುತ್ತವೆ. ತನ್ನ ಮಗುವಿನೊಡನೆ ಅವೆಲ್ಲವನ್ನೂ ತೂಗಲು ಆಕೆ ಬಯಸುತ್ತಾಳೆ. ಹೀಗೆ ತಾಯಿಯ ಮಮತೆಯು ಈ ಕವಿತೆಯಲ್ಲಿ ಸ್ಪಷ್ಟವಾಗಿ ಒಡಮೂಡಿದೆ. ಸಂದರ್ಭದೊಡನೆ ವಿವರಿಸಿ.
ಎಲ್ಲಕ್ಕಿಂತ ನಮ್ಮ ಮನೆಯ ತೊಟ್ಟಿಲಿನ ತೊದಲು ಚಂದ. ಆಯ್ಕೆ: ಈ ವಾಕ್ಯವನ್ನು ವೈದೇಹಿ ಅವರ ತೊಟ್ಟಿಲು ತೂಗುವ ಹಾಡು ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ತೊಟ್ಟಿಲು ತೂಗುವ ತಾಯಿಯ ಅಭಿಪ್ರಾಯವನ್ನು ಇದು ಸೂಚಿಸುತ್ತದೆ. ಸಂದರ್ಭ: ತಾಯಿಗೆ ಪ್ರಕೃತಿಯ ಮೋಡ, ಮಳೆ, ಮಳೆಯಲ್ಲಿ ಒದ್ದೆಯಾದ ಗುಡ್ಡ ಬೆಟ್ಟಗಳು, ಮೊಗ್ಗು, ಹೂವು, ಮೊಟ್ಟೆ, ಹಕ್ಕಿ ಎಲ್ಲವೂ ಅಂದವಾಗಿ ಕಾಣಿಸುತ್ತವೆ. ಅವೆಲ್ಲವಕ್ಕಿಂತ ತೊಟ್ಟಿಲಲ್ಲಿ ಇರುವ ತನ್ನ ಮುದ್ದು ಕಂದನೆ ಅಂದವಾಗಿ ತೋರುತ್ತದೆ ಎಂಬುದು ತಾಯಿಯ ಅಭಿಪ್ರಾಯವಾಗಿದೆ. ಮಗುವ ತೂಗಿರೋ ಆಹ ಜಗವ ತೂಗಿರೋ. ಆಯ್ಕೆ: ಈ ವಾಕ್ಯವನ್ನು ವೈದೇಹಿ ಅವರ ತೊಟ್ಟಿಲು ತೂಗುವ ಹಾಡು ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ತೊಟ್ಟಿಲು ತೂಗುವ ತಾಯಿಯ ಅಭಿಪ್ರಾಯವನ್ನು ಇದು ಸೂಚಿಸುತ್ತದೆ. ಸಂದರ್ಭ: ಅತಿ ಸುಂದರವಾದ ತನ್ನ ಮಗುವನ್ನು ತೊಟ್ಟಿಲಿನಲ್ಲಿ ಮಲಗಿಸಿ ತೂಗುವಂತೆಯೇ ಅಂದವಾದ ಜಗತ್ತನ್ನು ತೂಗಿರಿ ಎಂದು ತಾಯಿ ಕರೆ ಕೊಟ್ಟಿದ್ದಾಳೆ. ಮಗುವಿನಂತೆಯೇ ಜಗತ್ತನ್ನು ಲಾಲಿಸಬೇಕು, ಪಾಲಿಸಬೇಕು ಎಂದು ಆಕೆ ಬಯಸಿದ್ದಾಳೆ. ಭಾಷಾಭ್ಯಾಸ: ಹೊಂದಿಸಿ ಬರೆ. ಹರಿವ ಹೊಳೆ, ಬೀಸುವ ಗಾಳಿ, ತಿರುಗುವ ಬುಗುರಿ, ಮಿನುಗುವ ತಾರೆ, ತೂಗುವ ತೊಟ್ಟಿಲು, ಹಾಡುವ ಲಾಲಿ, ತೇಲುವ ದೋಣಿ. ಸ್ವಂತ ವಾಕ್ಯ: ಹೊಳೆ, ಅನೇಕ ಹೊಳೆಗಳು ಸೇರಿ ನದಿಯಾಗುತ್ತದೆ. ಗಾಳಿ, ನಾವು ಉಸಿರಾಡಲು ಗಾಳಿ ಬೇಕು. ಸಾವಧಾನ, ನಾವು ವಂಚಕರಿಂದ ಸಾವಧಾನವಾಗಿರಬೇಕು. ಮನೆ, ನಮ್ಮ ಮನೆಯಲ್ಲಿ ನಾಯಿಯನ್ನು ಸಾಕಿದ್ದೇವೆ. ನವಿಲು, ನವಿಲು ಸುಂದರವಾಗಿ ನೃತ್ಯ ಮಾಡುತ್ತದೆ. ಚಂದ, ನಮ್ಮ ಕನ್ನಡ ನಾಡಿ ಚಂದ. ನಾನಾರ್ಥಕ: ಮುಗಿಲು, ಆಕಾಶ, ಹೊಳೆ, ಮಿನುಗು, ನೀರಿನ ಆಕರ, ತಾರೆ, ತೆಗೆದುಕೊಂಡು ಬಾ, ನಕ್ಷತ್ರ, ಕರಿ, ಆನೆ, ಬಣ್ಣ. ತೊಟ್ಟಿಲು ತೂಗುವ ಹಾಡು ಕವಿತೆಯಲ್ಲಿ ಬಳಸಿರುವ ಅನುಕರಣಾವ್ಯಯ ಪದಗಳನ್ನು ಆರಿಸಿ ಬರೆಯಿರಿ. ಲುಳುಳು, ರುರುರು, ಸುಯ್, ಲಲಲ, ಗಿರಿಗಿರಿ, ಗರ್ರ ಗರ್ರ, ಪಿಳಿಪಿಳಿ. ಧನ್ಯವಾದಗಳು. 9ನೇ ತರಗತಿ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳಿಗಾಗಿ ತಪ್ಪದೆ ಪ್ಲೇಲಿಸ್ಟ್ ಅನ್ನು ನೋಡಿ. ಡೋಂಟ್ ಫಾರ್ಗೆಟ್ ಟು ಸಬ್ಸ್ಕ್ರೈಬ್.